नमस्ते 24x7 ಗೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ರವಿಕಿರಣ. ನಾನು ಬಂದಿರೋದು ಬಿದ್ದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ತೋಡಾಳ ಎಂಬ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಈಗ ನಮ್ಮ ಜೊತೆ ಸರ್ ಇದಾರೆ ಪಾಂಡುರಾಮ್ ಸನ್ ಆಫ್ ಶಿವಶರಣಪ್ಪ ಅಂತ, ಶರಣಪ್ಪ ಅಂತ. ಅವರ ರಾಜಕೀಯ ಅನುಭವ ಕುರಿತು, ಅವರ ಮುಂದಿನ ಭವಿಷ್ಯದ ಕನಸುಗಳ ಕುರಿತು, ಅವರ ಏನೇನು ಅಭಿವೃದ್ಧಿಗೆ ಯಾರ ಕೆಲಸಗಳ ಮಾಡಿದ್ದಾರೆ ಅಂತ ಅವ್ರ ಜೊತೆ ಒಂದ್ ಎರಡು ಕಾಲ ನಿಮಿಷ ಸಂದರ್ಶನ ನಡೆಸೋಣ. ನಮಸ್ತೆ ಸರ್. ನಮಸ್ತೆ ಸರ್. ನಿಮ್ಮ ಹೆಸರು? ನಮ್ಮ ಹೆಸರು ಪಾಂಡುರಂಗ್. ಪಾಂಡುರಂಗ್ ಅಂತ ನೀವು ಯಾವ ಗ್ರಾಮ ಪಂಚಾಯತಿಯಿಂದ ಆಯ್ಕೆ ಆಗಿದ್ರ ಸರ್? ತೋಡಾಳ ಗ್ರಾಮ ಪಂಚಾಯತ್. ತೋಡಾಳ ಎಂಬ ಗ್ರಾಮ ಪಂಚಾಯತಿಯಿಂದ ತಾವು ಆಯ್ಕೆ ಆಗಿದ್ರ. ನೀವು ಒಟ್ಟು ಎಷ್ಟು ಮತವನ್ನು ತಗೊಂಡಿದ್ರ ಸರ್? 200 ಚಿಲ್ಲರೆ ತಗೊಂಡಿದ್ರ. 225 ಒಟ್ಟು ಮತವನ್ನು ತಗೊಂಡಿದ್ರ. ಲೀಡಿಂಗ್ ಎಷ್ಟು ತಗೊಂಡಿದ್ರ? ಲೀಡಿಂಗ್ ಒಂದ್ 20 ಮತವನ್ನು ತಗೊಂಡು 21ನೇ ಬಾರಿಗೆ ಅವನು ಜಯಶಾಲಿಯನ್ನು ಆಗಿದ್ರ. ಸರ್, ನಿಮ್ಗೆ ರಾಜಕೀಯ ಅಂದ್ರೆ ಏನ್ ಅನ್ಸುತ್ತೆ ಸರ್? ರಾಜಕೀಯ ಅಂದ್ರೆ ಸರ್, ಈಗ ನಾವು ಒಂದು ಛಲ ಇಟ್ಕೊಂಡು ಬಂದಿದ್ದೇವೆ ಸರ್. ಏ, ಒಂದು ಗುರಿ ಇಟ್ಕೊಂಡು ನೀವು ರಾಜಕೀಯ ಬಂದಿದ್ರಿ? ಬಂದಿದ್ದೇವೆ ಸರ್. ನಮ್ಮ ಊರಾಗ ಏನೋ ಒಂದು ಕೆಲಸ ಮಾಡ್ಬೇಕು, ಏನೋ ಒಂದು ಡೆವಲಪ್ ಮಾಡ್ಬೇಕು ಅಂತ ಕಸಿ ಬಂದಿದ್ದೇವೆ ಸರ್. ಅಂದ್ರೆ ಒಂದು ಜನರ ಸೇವೆ ಮಾಡಬೇಕು, ಒಂದು ಜನರ ಕಷ್ಟದಲ್ಲಿ ಭಾಗಿಯಾಗಬೇಕು, ನಮ್ಮ ಊರು ಉದ್ದಾರ ಮಾಡಬೇಕು, ನಮ್ಮ ಊರು ಸ್ವಚ್ಛತೆ ಕಾಪಾಡಬೇಕು ಅಂತ ನೀವು ರಾಜಕೀಯ ಬಂದಿದ್ರಿ ಅಂತ ಹೇಳಕ್ ಇಷ್ಟಪಡ್ತಿದ್ರ ಸರ್? ಈಗ ನಿಮ್ದು ಒಂದು 5 ವರ್ಷದ ಒಂದು ಅವಧಿ ಇರುತ್ತೆ. 5 ವರ್ಷದ ಅವಧಿಯಲ್ಲಿ 4 ವರ್ಷ ಕಂಪ್ಲೀಟ್ ಆಗಿ ಮುಗಿದೋಗಿದೆ. ಆ 4 ವರ್ಷದ ಅವಧಿಯಲ್ಲಿ ನೀವು ಏನೇನ್ ಕಾರ್ಯ ಕೆಲಸಗಳನ್ನ ಮಾಡಿದಿರಿ ಸರ್? ಸರ್, ನಾವು ಇಲ್ಲಿ ML ಅವರು ಸೇರಿ ಫೈಟ್ ಮಾಡ್ಕಸಿ ಒಂದು ಸರಿ 50,000 ಒಂದ್ಸರಿ 55 ಲಕ್ಷ ರೂಪಾಯಿ ತಗೊಂಡು ಬಂದು ರೋಡ್ ಮಾಡಿಸಿದ್ರು ಸರ್. ಸಿಸಿ ರೋಡ್ ಮತ್ತೊಂದ್ಸರಿ 5 ಲಕ್ಷ ರೂಪಾಯಿ ತಂದ್ಕಸಿ ಮತ್ತೆ ಪೂರೈಲಿ ಅಟ್ಯಾಚ್ ಮಾಡಿಸಿದ್ರು. ಪಂಚದಲ್ಲಿ ಸಿಸಿ ರೋಡ್ ಮಾಡಿಸಿದ್ರು, ಅಲ್ಲಿ ಮುಂದೆ ಮಾಡಿಸಿದ್ರು ಸರ್. ಪಂಚದಲ್ಲಿ ದುಡ್ಡು ಜಾಸ್ತಿ ಇರಲ್ಲ, ಅದರ ಸಲುವಾಗಿ ಶೌಚಾಲಯಗಳು ಎಲ್ಲ ನಾವು ಬಹಳ ಇದು ಮಾಡ್ಬೇಕಂತ ಇದು ಮಾಡಿದವ್ರಿ. ಟೋಟಲಿ ಏನಾಗಿದ್ರೆ ಇಲ್ಲಿ ನಮ್ಮಲ್ಲಿ ಏನದ ಒಟ್ಟು 4 ಚರಂಡಿ ಮಾಡ್ಬೇಕಂತಸಿ ಇದು ಮಾಡಿದೆವು. ಚರಂಡಿಗೆ ರೊಕ್ಕ ಅಡ್ಜಸ್ಟ್ ಆಗ್ಲಂತವ್ರಿ. ಮೇನ್ ನಮ್ಮಲ್ಲಿ ಚರಂಡಿಗಳು ಏನಾರ ಮುಖ್ಯ ಚರಂಡಿಗಳದು ಸ್ವಲ್ಪ ಅಂದ್ರೆ ಒಂದು ಊರಲ್ಲಿ ಹರಿದು ಹೋಗುವ ನೀರಿಗೆ ಒಂದು ಮಾರ್ಗ ಮಾಡುವ ಒಂದು ಚರಂಡಿ ವ್ಯವಸ್ಥೆ ಮಾಡ್ಬೇಕಂತ ಇದ್ರೆ ಒಂದು ಗೌರ್ಮೆಂಟ್ ಇಂದ ಬರುವಂತ ಬಂಡಳವನ್ನು ಸಾಕಾಗ್ತಾ ಇಲ್ಲ ಅಂತ ತಾವ್ ಹೇಳ್ತಾ ಇದ್ರ ಸರ್. ಅದನ್ ಬಿಟ್ರೆ ಮಹಿಳಾ ಶೌಚಾಲಯ ಆಗ್ಲಿ, ಬೀದಿ ದೀಪ ಆಗ್ಲಿ, ಮಹಿಳಾ ಶೌಚಾಲಯ, ಈಗ ನಾವು ನಿನ್ನೊಂದು ನಮ್ಮಲ್ಲಿ ಪಂಚಾಯತಲ್ಲಿ ಮೀಟಿಂಗ್ ಮಾಡಿದೀವಿ ಸರ್. ಅವರು ಹೇಳಿದಾರ ಮ್ಯಾಗಿಂದ ಏನು ಒಂದು ವರ್ಷಗೆ ಇಷ್ಟು ಶೌಚಾಲಯ ಮಾಡ್ಬೇಕಂತಸಿ ಇದು ಮಾಡ್ಯಾರ ಸರ್. ನಾವು ಇನ್ನು ಪಿ ಡಿ ಓ ಸಾವಿರಿಗೂ ಕೇಳಿದೆ ಸರ್, ಮನವಿ ಮಾಡ್ಕೊಂಡಿದ್ರಿ. ಹ್ಯಾಂಗ ಮಾಡಿದೆವು ಅಂದ್ರೆ ಸರ, 14 ತನ ಎಷ್ಟು ಶೌಚಾಲಯ ನೀವು ಕೊಟ್ಟಿರಿ, ಯಾರಿಗ್ಯಾರಿಗೆ ಹ್ಯಾಂಗ ಇದು ಮಾಡಿರಿ, ಅದು ನಮ್ಗೊಂದು ಚೆಕ್ ಲಿಸ್ಟ್ ಕೊಡ್ರಿ ಅಂತಕಸಿ ಅವ್ರಿಗೆ ನಾವು ಮನವಿ ಮಾಡ್ಕೊಂಡಿದ್ದೇವೆ ಸರ್. ಒಂದು ಜೆರಾಕ್ಸ್ ಮಾಡ್ಕೊಡ್ರಿ, ನಮ್ಗೆ ನಾವು ನೋಡ್ತೇವೆ ಯಾರಿಗೆ ಯಾರಿಗೆ ಏನೇನು ಮಾಡಿದ್ರಿ, ಯಾರಿಗೆ ಏನು ಮಾಡಿದ್ರಿ ಅನ್ನೋದು ನಾವು ಒಂದು ಸ್ವಲ್ಪ ಕೇಳ್ಕೊಂಡು ನಾವು ನೋಡಿ ಅದಕ್ಕೆ ದುಡ್ಡು ಎಷ್ಟೆಷ್ಟು ಬಿಡುಗಡೆ ಅವ ಎಷ್ಟೆಷ್ಟಿಲ್ಲ ನಮ್ಮನ್ನು ತಿಳಿತದಂತಸಿ ಅವ್ರಿಗೆ ಕೇಳಿದೆವು ಸರ್ ನಾವು. ಹೌದಾ ಸರ್? ಈಗ 1 ವರ್ಷದ ಅವಧಿ ಇದೆ, ಆ 1 ವರ್ಷದ ಅವಧಿಯಲ್ಲಿ ನೀವು ಏನ್ ಕನ್ಸರ್ನ್ ಇಟ್ಕೊಂಡ್ರಿ, ನಿಮ್ಮ ಊರಿಗೆ ಏನ್ ಅಭಿವೃದ್ಧಿ ಮಾಡ್ಬೇಕು, ಯಾವ ತರ ಅಂತ ಒಂದು ಒಳ್ಳೆ ಏನ್ ಅಭಿವೃದ್ಧಿ ಮಾಡ್ಲಕ್ ಸರ್? ನಮ್ಮ ಊರಿಗೆ ನಮ್ಮಲ್ಲಿ ಒಂದು ಏನರ ಒಂದು ಅಭಿವೃದ್ಧಿ ಮಾಡ್ಬೇಕಂದ್ರ ಈಗ ಡಿವೈಡೆಡ್ ಇತ್ತು ಸರ್. ಈಗ ನಮ್ಮಲ್ಲಿ ಒಂದು 40,000 ರೂಪಾಯಿ ಬರ್ತಾವ ಸರ್. 40,000 ರೂಪಾಯಿದಾಗ ನಮ್ಮಲ್ಲಿ 40,000 ರೂಪಾಯಿ ಒಂದಂದ್ರೆ ತೋಡಾಳ ಗ್ರಾಮ ಪಂಚಾಯತಲ್ಲಿ 40,000 ರೂಪಾಯಿ ಇದ್ದಾಗ 20,000 ರೂಪಾಯಿ ಅವ್ರಿಗೆ ಕೊಡ್ತಾರೆ ಸರ್. 10,000 ನಮ್ಮ ಕೌಡಾಳ 10,000 ಕೊಡ್ತಾರೆ ಸರ್ ಕೊಡ್ಲಕ್ಕೆ ದುಡ್ಡು. ಈಗ 10,000ದಾಗ ನಾವು ಏನ್ ಕೆಲಸ ಮಾಡ್ಬೇಕು? ಈಗ ಒಂದು 4 ಚರಂಡಿ ಮಾಡ್ಬೇಕಂತ ನಾವು ಪ್ಲಾನಿಂಗ್ ಅದಂತ. ಈಗ ಚರಂಡಿ ಅದೊಂದು 10,000ದಾಗ ಚರಂಡಿ ಇತ್ತ ಸರ್, ಈಗ ಆಗಲ್ಲ. ಈಗ ನಾವೇನ್ ನೋಡಿದೇವ, ಈಗ ಚರಂಡಿ ಮಾಡ್ಲಾಕ ಒಂದು ಇದು ಮಾಡಿದೆವು. ಈಗ ನಮ್ಮ ಮನೆ ಮುಂದಿಂದ ಮತ್ತೊಬ್ಬರು ಮನೆ ಮುಂದೆ ಹೋಗಿ ಈಗ 10,000ದಾಗ ಒಂದು 10,000 ರೂಪಾಯಿದಾಗ ಈಗ ಇಲ್ಲಿಂದ ಅಲ್ತನ್ ತಗೊಂಡ್ ಹೋದೇವ್ರಿ. ಈಗ ಮತ್ತೊಬ್ಬರು ಮನೆ ಮುಂದೆ ನೀರ್ ನಿಂದಿರ್ಲತ್ತು ಸರ್. ನಾವು ಅದು ಚರಂಡಿ ಕೆಲಸನೆ ಬಂದ್ ಮಾಡಿದೇವ್ ಸರ್. ಯಾಕಂದ್ರೆ ನಮ್ಮಲ್ಲಿ ದುಡ್ಡಿಲ್ಲ. ಈಗ 1,00,000 ಒಂದು ಆಟೋ ಇಟ್ಟು ಹೋದ್ರೆ ಅವು ಆಗಲ್ಲ. ಮಿನಿಮಮ್ ನಮ್ಮಲ್ಲಿ 25 ಲಕ್ಷ ರೂಪಾಯಿ ಆದ್ರ ನಮ್ಮಲ್ಲಿ ಪೂರಾ ಚರಂಡಿ ಆಯ್ತದ ಸರ್. ಒಳ್ಳೆಯ 20 ಲಕ್ಷ 25 ಲಕ್ಷ ತನ ಟಾರ್ಗೆಟ್ ಇದೆ ಸರ್. ಅಷ್ಟಾದ್ರೆ ನಮ್ದು ಪೂರಾ ಗ್ರಾಮ ಪೂರಾ ಒಂದು ಒಳ್ಳೆ ಯಾವ್ದನ್ನು ಇದು ಇಲ್ದ ಅಡಚಣೆ ಇಲ್ಲದೆ ಕೆಲಸ ಆಯ್ತದ ಸರ್ ನಮ್ಮಲ್ಲಿ. ಅಂದ್ರೆ ನಿಮ್ಗೆ ಒಂದು ನಿಮ್ಮ ಪಂಚಾಯತಲ್ಲಿ ಒಂದು ಬಂಡವಾಳ ಸಾಕಾಗ್ತಿಲ್ಲ, ಒಂದು ವೇಳೆ ಬಂಡವಾಳ ಬಂದ್ರೆ ಒಂದು ಒಳ್ಳೆ ಮಾದರಿಯ ಮಾರ್ಗ ಊರನ್ನು ಮಾಡ್ಬೇಕು ಅಂತ ತಮ್ಮ ಅಭಿಪ್ರಾಯ ಸರ್. ಈಗ ನಿಮ್ಮ ಗ್ರಾಮ ಪಂಚಾಯತಲ್ಲಿ PDO ಜೆ ಅಂತ ಇರ್ತಾರೆ, ಅವರಿಂದ ನಿಮ್ಗೆ ಯಾತರ ಬೆಂಬಲ ಕೊಡ್ತಾ ಇದಾರೆ? ಬೆಂಬಲ ಏನ್ರಿ ಈಗ ಹಿಂಗೆ, ಈಗ ನಾವ್ ಒಂದ್ ಕೇಳತೀವಿ ಅಂದ್ರೆ ಅವ್ರೊಂದ್ ಹೇಳ್ತಾರ. ಈಗ ನೋಡ, ಈಗ ಸದ್ಯ ನಮ್ಮಲ್ಲಿ ಒಬ್ರು ಜೈ ಇದ್ದಾರೆ. ಈಗ ನಮ್ಮಲ್ಲಿ ಆಲ್ರೆಡಿ ನಾವು ಇವತ್ತು ತಂದು ಬಿಟ್ಟಿದ್ದೀನಿ ಸರ್ ಮನೆಯಲ್ಲಿ.
ಎಸ್ಟಿಮೇಟ್ಗಳು ಈಗ ಅವ್ರಿಗೆ ನಂಬಲ್ಲಿ ಇದು ರೋಡ್ ಖರಾಬ್ ಆಗ್ಯದ, ನಾವ್ ಇದು ನೋಡ್ ಈಗ ನಾವು ಸ್ವಂತ ಮಾಡಿದೆವು ಅಂದ್ರೆ ಅವರು ಬಿಲ್ ಮಾಡಲ್ಲ ಎಸ್ಟಿಮೇಟ್, ಬಿಲ್ ಬರೆಯಲ್ಲ ಸರ್ ಅವ್ರು. ಈಗ ಅದ್ರ ಸಲಕ್ ಅವರು ಇದು ರೋಡ್ ಪೂರಾ ಇದಾಗಿದ್ರೆ ಅಲ್ಲಿಂದ ಹಿಡ್ಕೊಂಡು ಇಲ್ತಾನೆ ಅನ್ನೋದು ಪೂರಾ ಖರಾಬ್ ಆಗ್ಯದ, ಡ್ಯಾಮೇಜ್ ಇದೆ, ಡ್ಯಾಮೇಜ್ ಇದೆ. ಡ್ಯಾಮೇಜ್ ಅಲ್ಲಿ ನಾವೇನ್ ಮಾಡಿದ್ವಿ, ಇದಷ್ಟು ಮಾಡ್ಬೇಕಂತ ಸರ್ ಈಗ ಅವ್ರಿಗೆ ಕರ್ಕೊಂಡು ಬಂದು ತೋರಿಸಿ ಮಾಡ್ಬೇಕಂದ್ರ ಅವ್ರು ನಾ ಬೇರೆ ಪಂಚಾಯತ್ದಾಗ ಇದ್ದೀನಿ, ನಾ ಆ ಕಡೆ ಇದ್ದೀನಿ, ನಾ ಈ ಕಡೆ ಇದ್ದೀನಿ ಅಂತ ಹೇಳ್ತಾರೆ ಸರ್. ಅಂದ್ರೆ ಒಂದು ಒಳ್ಳೆಯ ರೀತಿಯಾಗಿ ನಿಮಗೆ ಒಂದು ಸ್ಪಂದಿಸ್ತಾ ಇಲ್ಲ, ಅವರು ಬೇರೆ ಕಡೆ ಇದ್ದೀನಿ ಆ ಕಡೆ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂಥರ ಫರಾರಿ ಆಗ್ತಾ ಇದ್ದಾರೆ ಸರ್. ಈಗ ಗ್ರಾಮ ಪಂಚಾಯತಲ್ಲಿ ಅಂಬೇಡ್ಕರ್ ಯೋಜನೆ ಆಗ್ಲಿ, ಇಂದಿರಾ ಯೋಜನೆಗಳಾಗ್ಲಿ, ಇನ್ನಿತರ ಯೋಜನೆಗಳಾಗ್ಲಿ ಒಂದು ಗೌರ್ಮೆಂಟ್ ಇಂದ ವಸತಿಗಳು ಬರ್ತವೆ. ಆ ಬಂದ ವಸತಿಗಳನ್ನ ತಾವು ಗ್ರಾಮ ಸಭೆ ಹಾಗೂ ವಾರ್ಡ್ ಸಭೆಗಳ ಮುಖಾಂತರ ಮನೆಗಳನ್ನ ಕೊಡ್ತೀರಾ ಅಥವಾ ವೈಯಕ್ತಿಕವಾಗಿ ಮನೆಗಳ ಕೊಡ್ತೀರಾ? ಇಲ್ಲ ಸರ್, ನಮ್ಗಿಲ್ಲ, ನಾವು ಸ್ಪಾಟ್ ಇದು ಮಾಡ್ತೇವೆ ಸರ್. ಇಲ್ಲಿ ನಮ್ಮ ಊರಲ್ಲಿ ಕರೆದು ಇಲ್ಲಿ ಒಂದಿನ ನಾವು ಡೋಂಗ್ರ ಹಾಕ್ಸ್ತೇವೆ, ಡೋಂಗ್ರ ಹಾಕ್ಸಿ ಬೆಸ್ಟ್ ನಾವು ಇಲ್ಲಿ ನಮ್ಮ ಯಾವ್ಯಾವ ವಾರ್ಡಿನಾಗ ನಾವು ಇಲ್ಲಿ ಮೂರ್ ನೆಂಬರ್ ಇದ್ದೇವೆ ಸರ್, ಯಾವ್ಯಾವ ವಾರ್ಡಿಗೆ ಯಾರ್ಯಾರ ನೆಂಬರ್ ಆ ವಾರ್ಡಿನವರಿಗೆ ನಾವು ಇದು ಮಾಡ್ತೇವೆ ಸರ್. ನಿಮ್ಮ ಬಳಿ ಯಾರಿಗೆ ಮನೆ ಇಲ್ಲ, ಗೌರ್ಮೆಂಟ್ ಇನ್ನು ಪಂಚಾಯತ್ ತಾಲೂಕು ಯಾವ್ದು ಯಾವ್ದು ಮನೆ ಇಲ್ಲ ಪೂರಾ ಅದು ಪೈಲೆ ಹಿಡಿದು ಹ್ಯಾಂಗ ಇದು ಇಲ್ಲ ಅದು ಎಲ್ಲ ಪೂರ ನೋಡ್ಕೊಂಡು ಅವ್ರಿಗೆ ಮನೆ ಕೊಡ್ರಿ ಅಂತಕಿ ನಾವೊಂದು ಇದು ಮಾಡ್ತೇವೆ ಸರ್. ಅಂದ್ರೆ ಒಂದು ಬಾಳ ಬಡವರಿಗೆ, ಕಾರ್ಮಿಕರಿಗೆ ಮತ್ತೊಂದು ಗೌರ್ಮೆಂಟ್ ಮನಿ ಟೋಟಲಿ ಬಡವರಿಗೆ ಅಂತೂ ಮನಿಗಳು ಆಗಲ್ಲ. ಹೌದು, ಯಾಕಂದ್ರೆ ಇಲ್ಲಿ ಏನದ ಯಾರಾಗ್ಲಿ ರೊಕ್ಕ ತಕೊಂಡು ಮನಿಗಳು ಕೊಡ್ತಾರ, ನಂಬಲ್ಲಿ ನಾವು ಒಂದ್ ರೂಪಾಯಿನು ತಗೊಳ ಕೊಡಲ್ಲ, ಒಂದ್ ದುಡ್ಡು ನಾವು ರೊಕ್ಕ ಅಂದ್ರೆ ನೀವು ಬ್ಯಾಡ ಅಂತ ಹೇಳ್ತೇವೆ ನಾವು. ಬೆಸ್ಟ್ ಆಗಿ ದುಡ್ಡು ನೀವು ದುಡ್ಡು ಕೊಡ್ಲಕ್ ಬಂದ್ರು ಅಂದ್ರೆ ನಿಮ್ ಮನಿ ಕೊಡಲ್ಲ ಡೈರೆಕ್ಟ್ ಹೇಳ್ತೇವೆ ನಾವು. ಅಂದ್ರೆ ಒಂದು ಒಬ್ಬ ಜನಪ್ರತಿನಿಧಿಗಳಿಂದ ಒಂದು ದುಡ್ಡನ್ನು ತಗೊಳ್ಳದೆ ಒಂದು ನಿಷ್ಠೆಯಿಂದ ಒಂದು ಊರಿಗೆ ಒಂದು ಮನೆಯ ವಸತಿ ಕೊಡುವ ಒಂದು ವ್ಯವಸ್ಥೆಯನ್ನು ತಾವು ಮಾಡ್ಕೊಡ್ತಾ ಇದ್ದಾರೆ ಸರ್. ಈಗ ನಮ್ಮ ಹೊಲ ನಮ್ಮ ದಾರಿ ಅಂತ ಯೋಜನೆಗಳು ಬರ್ತಾ ಇದೆ, ಆ ಯೋಜನೆಗಳು ನಿಮ್ಮಲ್ಲಿ ಹೇಗೆ ನಡೀತಾ ಇದೆ? ಮಾಡಿದೆವು ಸರ್, ನಮ್ಮ ಮೂಲಕ ನಾವು ದಾರಿ ಮಾಡಿದೆವು. ಅದನ್ನು ಏನ್ ಮಾಡಿದೆವು ಅಂದ್ರೆ ಒಂದು ದಾರಿ ಮಾಡಿದೆವು, ಅದನ್ನು ಒಳ್ಳೇದದ. ಈಗ ನಮ್ಮ ಮೂಲಕ ಈ ದಾರಿ ಇದ್ದಿಲ್ಲ, ದಾರಿ ಮಾಡ್ಕೊಂಡಿದ್ದೆವು, ಅದು ಒಂದು ಒಳ್ಳೇದಾಯ್ತು. ಈಗ ಅವು ಈಗ ಒಬ್ಬ ಬಡವ ಅವನಿಗೆ ಬಾವಿ ಹೊಡ್ಲಿಕ್ಕಾಗಲ್ಲ ಅಂತವ್ರಿಗೆ ಬಾವಿ ಹಾಕಿದೇವು ಸರ್, ಅದನ್ನು ಕೆಲಸ ಮಾಡಿದೆವು. ಅಂದ್ರೆ ಒಬ್ಬ ಬಡವರು ನೀರಿನ ಸಮಸ್ಯೆ ಇದ್ರು ಕೂಡ ಅಲ್ಲಿ ನಿಟ್ಟಿನಲ್ಲಿ ಕಾರ್ಯವನ್ನು ವಹಿಸಿದ್ರಾ ಅಂತ ಹೇಳ್ತೀರ ಸರ್. ಈಗ ನೀವು 4 ವರ್ಷದ ಅವಧಿಯಲ್ಲಿ ನಿಮಗೆ ಯಾರಾದ್ರೂ ನಿಮ್ಮ ಜನಪ್ರತಿನಿಧಿಗಳು ಅಂದ್ರೆ ನಿಮ್ಗೆ ಓಟ್ ಹಾಕಿ ಒಬ್ಬ ಸದಸ್ಯರು ಮಾಡಿರುವಂತ ಜನತೆಗಳು, ಆ ಜನತೆ ನಿಮ್ಮ ಮನೆ ಹತ್ರ ಯಾವತ್ತಾದ್ರೂ ಕುಂದು ಕೊರತೆ ಕಷ್ಟ ಅಂತ ಬಂದಾಗ ಅವ್ರ ಕಷ್ಟ ಅಂತ ಹೇಗೆ ಬಗೆಹರಿಸಿದ್ರ? ಬಗೆಹರಿಸ್ತೀವಿ ಸರ್. ಹೇಗೆ ಹೇಳಿ ಸರ್? ಯಾವ್ದನ್ನು ಒಂದು ಈಗ ಬರ್ತಾರ ಸರ್, ಈಗ ಒಬ್ರು ಬರ್ತಾರ ಸರ್, ನಮ್ಮಲ್ಲಿ ಒಂದು ಯಾವ್ದೇ ಒಂದು ರೀತಿಯಲ್ಲಿ ನಮ್ಗ ಒಂದು ಕೆಲಸ ಅಂತೂ ಆಗಿಲ್ಲ. ಅದು ಯಾಕೆ ಆಗಿಲ್ಲ, ಈಗ ನಾವು ತಹಸೀಲ್ ಆಫೀಸ್ ನಲ್ಲಿ ಒಂದು ಕೆಲಸ ಇದೆ ಅಂತ ಹೇಳಿ, ಆ ಕೆಲಸ ಆಗಿಲ್ಲ ಅಂದ್ರ ನಾವೇನ್ ಮಾಡ್ತೇವೆ, ನೀವು ನಮ್ಮ ಸಂಘಟನೆ ಒಟ್ಟಿಗೆ ಬರ್ರಿ, ಒಟ್ಟಿಗೆ ಬಂದ್ ಕಸಿ ನಾನು ಹೋಗಿ ಅಲ್ಲಿ ತಹಸೀಲ್ದಾರ್ಗೆ ಡೈರೆಕ್ಟ್ ತಹಸೀಲ್ದಾರ್ ಸರಿ ನಾನು ಮಾತಾಡ್ಕಸಿ ನಿಮ್ ಕೆಲಸ ಏನದ ನಾವು ಬಗೆಹರಿಸ್ಕೊಡ್ತೀನಿ ಅಂತಕಸಿ ಹೇಳ್ತೀನಿ ಸರ್. ಅಂದ್ರೆ ಒಂದು ಭರವಸೆ ಮುಖಾಂತರ ನಿಮ್ಗೆ ಯಾವುದೇ ಕಷ್ಟ ದುಃಖಗಳಿರಲಿ ನಾನು ಬಂದು ನೇರವಾಗಿ ಬಂದು ಒಂದು ಒಳ್ಳೆಯ ಡಿಸಿಷನ್ ತಗೊಂಡು ನಿಮಗೆ ಒಂದು ಫಲಾನುಭವಿಗಳಿಗೆ ಒಂದು ತಲುಪುವಂತ ಒಂದು ಕೆಲಸಗಳನ್ನ ನಾನು ಮಾಡ್ಕೊಡ್ತೀನಿ ಅಂತ ನೀವು ಹೇಳಕ್ ಇಷ್ಟಪಡ್ತಿದ್ರೆ ಸರ್. ಈ ಸ್ಥಾನಕ್ಕೆ ಬರ್ಬೇಕಾದ್ರೆ ನೀವು ಒಬ್ಬ ಸದಸ್ಯರಾಗ್ಬೇಕಾದ್ರೆ ಜನತೆ ಕಾರಣ, ಆ ಜನತೆಗೆ ನೀವು 24/7 ಮೂಲಕ ತಾವನ್ನು ಹೇಳಕ್ ಇಷ್ಟಪಡ್ತೀರಾ ಸರ್? ನಾವು ಈಗ ಇಲ್ಲ ಸರ್, ರಾಜಕೀಯದಲ್ಲೇ ಇದ್ದೀನಿ, ರಾಜಕೀಯ ಮಾಡ್ಬೇಕು ನಮ್ಗೆ ಅದು ಇದು ಮಾಡ್ಬೇಕು ಅಂಬೋದು ನಮ್ಗಿಲ್ಲ ಸರ್. ನಮ್ಗ ಜನರು ಮುಖ್ಯ ಅದ ಸರ್. ಏನು ನಮ್ಗ ರಾಜಕೀಯದಲ್ಲಿ ಇರ್ಲಿ ರಾಜಕೀಯದಲ್ಲಿ ಇರಲ್ದ ಹೋಗ್ಲಿ ನಾವ್ ಏನೇ ಇರ್ಲಿ ನಮ್ಗೂ ಜನರು ಮುಖ್ಯ ಇದ್ದಾರೆ ಸರ್. ಅಂದ್ರೆ ನಾನು ವೈಯಕ್ತಿಕವಾಗ್ನು ಜನಪ್ರತಿನಿಧಿ, ಜನರಿಂದ ಆಯ್ಕೆ ಆದವನು, ಜನರಿಗೆ ಹೋಗಿ ಇರ್ತೀನಿ, ಜನರ ಕಷ್ಟಗಳಲ್ಲಿ ಭಾಗಿಯಾಗ್ತೀನಿ ಅಂತ ತಾವ್ ಹೇಳ್ತಿದ್ರೆ ಬಿಲ್ಕುಲ್ ಸರ್. ಇದು ರಾಜಕೀಯ, ನಮ್ ರಾಜಕೀಯ ಇರಲ್ ಹೋದ್ರು ಸರ್ ನಾ ಜನರ ಬೆಂಬಲ, ನಾ ಫುಲ್ ಜನರಿಗೆ ನಾವು ಬೆಂಬಲ ಕೊಡ್ಲಕ್ ತಯಾರಾಗಿ. ಅಂದ್ರೆ ಮುಂದೆ ಒಂದ್ಸರಿ ಇಲೆಕ್ಷನ್ ನಿಂತ್ಕೊಂಡ್ರು ನೀವು ವಿನ್ ಆಗ್ತೀರಾ ಅನ್ನೋ ನಂಬಿಕೆ ನಿಮ್ಗೆ ಭರವಸೆ ಇದೆ ಸರ್? ನಂಬಿಕೆ ನಾವು ನಿಂದಿರ್ತೇವೋ, ನಾವು ಬೆಂಬಲ ಐತೇವೋ ಅಂತ ನಾವು ಹೇಳ್ಕೊಂಬಲ್ಲ. ಈ ನಾ ಆಕ್ಚುಲಿ ನಾನು ಇದ್ರದಲ್ಲಿ ಬ್ಯಾಡ, ಯಾಕೆ ಒಂದ್ಸರಿ ನಾನು ಒಂದೇ ಓಟಿನಲ್ಲಿ ಹೋಗಿದ ಇದ್ರದಲ್ಲಿ ಬ್ಯಾಡ ಅನ್ಕಸಿ ನಾ ಏನೋ ಇದು ಮಾಡಿದಾರೆ. ಎಲ್ಲರೂ ಬಂದು ಏನ್ ಮಾಡಿದ್ರೆ ಅಂದ್ರೆ ನೀವು ನಿಲ್ಕೋಪ, ನಿನ್ಗೆ ನೋಡಿದ ಈ ಒಂದ್ಸರಿ ಒಂದು ಓಟಿನ ಹೋಗಿದಿ, ಈ ಸರಿ ಒಂದು ನೋಡು ಬಂದ್ರ ಗುಣ ಇಲ್ದ್ರೆ ಮತ್ತೆ ಮುಂದೆ ಇದು ಮಾಡಬಾರ್ದು ಅನ್ಕಸಿ ಹೇಳಿದ್ರು ಅವರು. ಈಗ ನಾವೇನ್ ಮಾಡಿದ್ರು ಅಂದ್ರ ನೋಡಮ್ ಇದು ಎಲ್ಲರೂ ಕಲ್ತು ಎದು ಮಾಡತ್ರ ಅನ್ಕಸಿ ನಾವೊಂದು ಇದು ಮಾಡಿದೆವು. ಈಗ ಅದಕ್ಕೊಂದು ನಾವು ಛಲೆ ಕಟ್ಟಿ
ಒಂದ್ ಇದು ಮಾಡ್ಕೊಂಡು ಮಾಡಿದೇವ್ ಅಂತ ಹೇಳಿ. ಈ ಮುಂದದು ಈ ನಾವೊಂದು ದೇವರಿಗೆ ನಾವ್ ಏನ್ ಬೇಡ್ಕೊಡ್ತೇವ ಅಂದ್ರ ಎಲ್ಲರಿಗೆ ನಾವು ಈಗ ನಾವ್ ಗೆದ್ದು ಬಂದಿದೇವು, ನಾವು ಅವ್ರಿಗೆ ಖರಾಬ್ ಮಾಡ್ಬೇಕು. ಅವ್ರ ಬಲ್ಲಿ ಒಂದ್ ಯಾವ್ದಾರ ಒಂದ್ ಕೆಲ್ಸ ಇತ್ತು, ಅವ್ರ ಬಲ್ಲಿ ದುಡ್ಡು ತರ್ಬೇಕು, ದುಡ್ಡು ತಗೊಂಡ್ ಕೆಲ್ಸ ಮಾಡ್ಬೇಕು ಅಂತದ್ ಬೇಡ. ನಾವು ದುಡ್ಡು ಇಲ್ಲದೆ ಕೆಲಸ ಮಾಡ್ಕೊಡ್ಸ್ಬೇಕು ಅವ್ರಿಗೆ. ಅಂದ್ರೆ ಒಂದು ಜನಪ್ರತಿನಿಧಿಗಳಿಂದ ಯಾವುದೇ ಒಂದು ದುಡ್ಡನ್ನು ತಗೊಳ್ಳದೆ ಅವರಿಗೆ ಇಷ್ಟವಾಗದಂತೆ ಒಂದು ಕೆಲಸ ಕಾರ್ಯ. ನಾನು ಇಲ್ಲಿ ಈ ಇದರಲ್ಲಿ ಗೆದ್ದು ಬಂದಿದ ಕಾರಣ ಏನದಂದ್ರ, ಒಂದು ತಹಸೀಲ್ ಆಫೀಸ್ಲಿಂದ ಈಗ ನಮ್ದು ಮರಣ ಇತ್ತಾರಲ್ಲ ಅವರು, ಅವ್ರದ್ದು ದುಡ್ಡು 60 ವರ್ಷ ಮೇಲ್ಪಟ್ಟೆ ತಿನ್ನೋರಿಗೆ ದುಡ್ಡು ಆಯ್ತವಲ್ಲ, ಡೈರೆಕ್ಟ್ ನಾನು ತಹಸೀಲ್ದಾರ್ಗೆ ಡೈರೆಕ್ಟ್ ಫೈಟ್ ಮಾಡಿ ಅಂತವ್ರಿಗೆ ಸರ್ ನಂಬಲ್ಲಿ ಏನ್ರ ಮಿನಿಮಮ್ ನನ್ನ ಬಲ್ಲಿ ಇಲ್ಲಿ ಕೌಡ್ಯಾಳದಾಗ 65 ಮಂದಿದು ಒಂದೇ ಸಾರಿ ನಾ ಡಿಸ್ಪ್ಯೂಟ್ ಮಾಡಿದೆ ಸರ್. 65 ಮಂದಿದು ಒಂದು ಗೌರ್ಮೆಂಟ್ ಕಡೆಯಿಂದ ದುಡ್ಡು ಬರುವಂತ ವ್ಯವಸ್ಥೆಗಳನ್ನ ಮಾಡಿದೇವ್ ಸರ್. ಅಂದ್ರೆ ಇಲ್ಲಿ ನಿಮ್ಮ ಊರಲ್ಲಿ ಅಂತಂದ್ರೆ ನೀವು ಮತ್ತೊಂದು ಸರ್ ಯಾವ್ದೇ ಪೊಲಿಟಿಷಿಯನ್ ಬರ್ತದೆ ಸರ್ ಯಾವನು ಈಗ ಹರೊಂದು ಯಾವ ಡಿಪಾರ್ಟ್ಮೆಂಟ್ ಬರ್ಲಿ ನಾವು ಸರಿ ಕಾಂಟ್ಯಾಕ್ಟ್ ಇದ್ದೇವೆ ಸರ್. ಕಾಂಟ್ಯಾಕ್ಟ್ ಅಂದ್ರೆ ಏನು, ನಾವು ದುಡ್ಡು ತಗೊಂಬೋದಿಲ್ಲ ಎಂದಿಲ್ಲ, ಕೆಲಸ ಆಗ್ಬೇಕು ಕೆಲಸ ಮಾಡ್ಬೇಕು ಎರಡು. ಅದಕ್ ಬಿಟ್ಟು ನಂಬಲ್ಲಿ ಏ ನನಗ ಅದ್ರ ಬಗ್ಗೆ ಎಷ್ಟು ಕೊಡ್ತಿ ಇದ್ರದಾಗ ಎಷ್ಟು ಕೊಡ್ತಿ ಅದು ಏನು ನಮ್ಗೆ ಬೇಕಾಗಿಲ್ಲ. ನಂಬಲ್ಲಿ ಒಂದೇ ಅಲ್ಲ ಸರ್, ಕೆಲಸ ಆಗ್ಬೇಕು ಅಷ್ಟೇ. ಸರ್ ನೀವು ರಾಜಕೀಯದಲ್ಲಿ ಮುಂದುವರಿಬೇಕು ಅನ್ನೋ ಆಸೆ ಇದೆಯಾ ಸರ್? ರಾಜಕೀಯದಲ್ಲಿ ಮುಂದುವರ್ಬೇಕಂಬುದು ಅದು ಮ್ಯಾಲ ಭಗವಾನ್ ಇದೆ. ಇಲ್ಲ ಸರ್, ಈಗ ನಾನೊಂದು ಅಭಿಪ್ರಾಯ, ನಾವು ಡಿಪಿ ಆಗಿ ಎಂಎಲ್ಎ ಎಂಪಿ ಸೀಟ್ ಆಗಿ ಮುಂದೆ ನಾವು ಹೇಳಕ್ ಆಗಲ್ಲ ಸರ್. ಈಗ ನಾವು ನಮ್ದು ಏನದ ಸರ್, ನಾವು ಈಗ ಜನರ ಬೆಂಬಲ ಇದೆ ನಮ್ಗೆ. ಅದೇ ಸರ್ ನಾನು ಅದಕ್ಕೋಸ್ಕರ ಮುಂದೆ ಐತೆ ಒಂಬುದನ್ನು ನಮ್ಗೆ ಇದಿಲ್ಲ ಸರ್, ಮುಂದೆ ಆಗಲ್ಲ ಎಂಬುದನ್ನು ಇದಿಲ್ಲ. ನಮ್ದು ಏನದ, ನಾವು ಈಗ ಸದ್ಯ ಆಲ್ ಈಗ ಸದ್ಯ ಏನಿದ್ದೇವು ಕಲಾಸ್ ಅಂದ್ರೆ ಅದಕ್ಕಿಂತ ಅದಕ್ಕಿಂತ ಮ್ಯಾಲ್ಪಟ್ಟು ಹೋಗ್ಬೇಕಂಬದಿಲ್ಲ, ಅದಕ್ಕಿಂತ ಕೆಳಪಟ್ಟು ಹೋಗ್ಬೇಕಂಬದಿಲ್ಲ. ನಾವೇನಿದ್ದೇವಲ್ಲ ಇಷ್ಟ ಇದ್ರೆ ಸಾಕು, ಮುಂದೆ ನಮ್ಗೆ ಜನರು ಬೆಂಬಲ ಇದ್ರೆ ಸಾಕು. ಅಂದ್ರೆ ಇಲ್ಲ ಸರ್, ಹೇಳೋದಂದ್ರೆ ಈಗ ಇನ್ನೂ ಚಿಕ್ಕವರಿದ್ರ, ನಿಮ್ಗೆ ಜನ ಬೆಂಬಲ ಜಾಸ್ತಿ ಇದೆ, ಇನ್ನು ನೀವು ಮುಂದೆ ಹೋಗಲು ನಿಮ್ಗೆ ಅವಕಾಶ ಇದೆ. ಜನ ಪ್ರತಿನಿಧಿಗಳು ನಿಮ್ಗೆ ಓಟ್ ಹಾಕಿ ಚುನಾಯಿತರಾಗಿ ಒಬ್ಬ ಪ್ರತಿನಿಧಿ ಮಾಡ್ತಾರೆ, ಓಟ್ ಹಾಕಿ ಜಯಶಾಲಿ ಮಾಡ್ತಾರೆ, ನೀವ್ ಯಾಕೆ ಆಗಲ್ಲ ಅಂತ ಹೇಳ್ತಾ ಇದೀರ? ಇಲ್ಲ ಸರ್, ನಾವು ಜನರಿಗೆ ಬಿಟ್ಟು ನಾವು ಹೋಗಲ್ಲ, ನಮ್ಮಲ್ಲಿ ನಾವು ಜನರಿಗೆ ಬಿಟ್ಟು ಹೋಗಲ್ಲ ಸರ್. ನಾವು ಟೋಟಲಿ ನನ್ನ ಬಲ್ಲಿ ಏನದ, ನಾವು ಎಂ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಟಿ ಪಿ ಎಸ್ ಮೆಂಬರ್ ಆಗ್ಬೋದು, ZP ಮೆಂಬರ್ ಆಗ್ಬೋದು, ಅವು ಎಲ್ಲ ನಾವು ಇದು ಮಾಡಲ್ಲ ಸರ್. ಜನರ ಬೆಂಬಲ ಇತ್ತು ಅಂದ್ರೆ ಅವ್ರು ತಾನೇ ಮಾಡಿ ತೋರಿಸ್ತಾರೆ ಸರ್. ಜನರ ಬೆಂಬಲ ಇಲ್ಲ ಅಂದ್ರೆ ನಾವೇನಿದ್ದೇವೆ ಈಗ ಸದ್ಯ ಕೂಲಿ ಕೆಲಸ ಮಾಡೋದು, ನಮ್ಮ ಮನೇದು ಇದು ಮಾಡ. ಈ ಸದ್ಯ ನಾವು ಪರ್ಜೆಂಟ್ ಇದ್ದೇವೆ ಸರ್, ನಾವು ಆಲ್ರೆಡಿ ನಂಬಲ್ಲಿ 45 ಮನೆಗಳು ಕೆಲಸ ನಡೆದವು ಸರ್. ಒಂದು ಟೋಟಲಿ ನಾವು 1 ರೂಪಾಯಿ ಯಾರದಲ್ಲೂ ತಗೊಂಡಿಲ್ಲ. 1 ರೂಪಾಯಿ ನಾವು ಕುಡ್ಲಕ್ ಬಂದ್ರು ಬೇಡ ಅಂತ ಹೇಳಿದೇವು ಸರ್. ಅಂದ್ರೆ ಒಂದು ಬಡವರಾಗ್ಲಿ ಯಾರೇ ಆಗ್ಲಿ ಬಡವರು ಇದ್ರೆ ನಾವು ಗೌರ್ಮೆಂಟ್ ಸರ್ ರೊಕ್ಕ ಕೊಡೋರಿಗೆ ಯಾರು ಬಡವರ ಅಂತವ್ರಿಗೆ ದುಡ್ಡು ಹಾಕಿದೇವೆ ಸರ್, ಮನೆ ಹಾಕಿದ್ದೀವಿ. ಓಕೆ ಸರ್, ಇಷ್ಟೊತ್ತು ನಮ್ಮ ಜೊತೆ ನೀವು ಸಮಯ ತಗೊಂಡು ಮಾತಾಡಿದ್ದಕ್ಕೆ ನಿಮ್ಗೆ 24x7 ಮೂಲಕ ತಮ್ಗೆ ಆರ್ಥಿಕವಾದಂತ ನಮಸ್ಕಾರ ಸರ್. ನಮಸ್ಕಾರ ಸರ್.